Students, in the previous class we discussed meaning and features of parliamentary form of government. In today's class I am going to explain you the meaning and features of presidential form of government. Presidential form of government is originated in United States of America. USA introduced presidential form of government for the first time in the world. In presidential form of government, president enjoys supreme power. Ultimate sovereign power is vested in the hands of the president in presidential form of government. In parliamentary form of government, parliament or the legislature enjoys unlimited power, or the ultimate powers are vested in the hands of parliament in parliamentary system. Likewise, in the presidential form of government, the supreme power or the supreme powers are vested in the hands of the president. President enjoys unlimited or the supreme powers in the presidential form of government. The presidential form of government is a government in which executive is not the creation of legislature or Congress. In United States of America, legislature is known as a Congress. In England and India, legislature is known as a parliament, but in United States of America, legislature is known as a Congress. So, presidential form of government is a government in which executive, here executive means the president, executive is not the creation of legislature or the Congress, and hence legislature is not responsible. Congress and hence executive is not responsible to the legislature. So, presidential form of government means presidential form of government is a government in which the president or the executive is not created, is not the creation of legislature or Congress, and hence executive is not responsible to the legislature. Why in presidential form of government executive is not responsible to the legislature? Because in presidential form of government executive is not created by the legislature. Hence, executive is not responsible to the legislature. This form of government is called as a presidential form of government. The meaning of presidential form of government is against to the meaning of the parliamentary form of government. Iga adhyakshiya madariya sarkara andre enu anta helidre, adhyakshiya madariya sarkara mattu samsadiya madariya sarkarada arthakke en vyathyasa anta helidre, samsadiya madariya sarkarada ಸರ್ಕಾರಕ್ಕೆ ವಿರುದ್ಧವಾಗಿರುವಂಥದ್ದು ಅಧ್ಯಕ್ಷೀಯ ಮಾದರಿಯ ಸರ್ಕಾರ. ಈಗ ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ನಾವೇನು ಹೇಳ್ತೇವೆ, ಕಾರ್ಯಾಂಗವು ಶಾಸಕಾಂಗದಿಂದ ರೂಪಿಸಲ್ಪಟ್ಟಿರ್ತದೆ, ಹಾಗಾಗಿ ಕಾರ್ಯಾಂಗವು ಶಾಸಕಾಂಗಕ್ಕೆ ಜವಾಬ್ದಾರನೇ ಆಗಿರ್ತದೆ ಅಂತೇಳಿ. ಆದರೆ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ಗೆ ಇದಕ್ಕೆ ಅಪೋಸಿಟ್ ಅಥವಾ ಇದಕ್ಕೆ ಉಲ್ಟ ಆಗಿರುವಂಥ ಮೀನಿಂಗ್. ಇಲ್ಲಿ ಏನು ಅಧ್ಯಕ್ಷೀಯ ಮಾದರಿಯ ಸರ್ಕಾರ ಅಂದ್ರೆ ಏನು, ಅಧ್ಯಕ್ಷೀಯ ಮಾದರಿಯ ಸರ್ಕಾರದಲ್ಲಿ ಕಾರ್ಯಾಂಗವು ಶಾಸಕಾಂಗದಿಂದ ರೂಪಿಸಲ್ಪಡದೇ ಇರುವ ಕಾರಣ ಅಥವಾ ರಚಿಸಲ್ಪಡದೇ ಇರುವ ಕಾರಣ ಇಲ್ಲಿ ಕಾರ್ಯಾಂಗವು ಶಾಸಕಾಂಗಕ್ಕೆ ಜವಾಬ್ದಾರಿಯುತವಾಗಿ ಇರುವುದಿಲ್ಲ ಅಂತೇಳಿ. ಈಗ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕವನ್ನು ಎಕ್ಸಾಂಪಲ್ ಆಗಿ ನಾವು ತಗೊಂಡ್ರೆ, ಅಲ್ಲಿ ಎಕ್ಸಿಕ್ಯೂಟಿವ್ ಅಂತ ಹೇಳುವಾಗ ನಮ್ಗೆ ಯಾರು ಬರ್ತಾರೆ, ಪ್ರೆಸಿಡೆಂಟ್ ಅನ್ನುವಂಥ ಬರ್ತಾರೆ, ಅಧ್ಯಕ್ಷರು ಅನ್ನುವಂಥ ಬರ್ತಾರೆ. ಈ ಅಧ್ಯಕ್ಷರು ಅಲ್ಲಿ ಕಾಂಗ್ರೆಸ್ ಅಥವಾ ಶಾಸಕಾಂಗದ ಮೆಂಬರ್ ಆಗಿರುವುದಿಲ್ಲ, ಅವರು ಮೆಂಬರೇ ಅಲ್ಲ. ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ಎಕ್ಸಾಂಪಲ್ ಕೊಟ್ಟಾಗ ಏನು ಹೇಳಿದೆ ಅಂತ ಹೇಳಿದ್ರೆ, ಇನ್ ಇಂಡಿಯಾ ದ ಪೀಪಲ್ಸ್ ಆಫ್ ದ ಸಿಟಿಸನ್ಸ್ ಆಫ್ ಇಂಡಿಯಾ ಇಲೆಕ್ಟ್ ಅವರ್ ಪ್ರೈಮ್ ಮಿನಿಸ್ಟರ್. ಈಗ ಪ್ರೈಮ್ ಮಿನಿಸ್ಟರ್ ನಮ್ಮ ದೇಶದಲ್ಲಿ ಅವರು ವಾರಣಾಸಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ರು. ವಾರಣಾಸಿಯ ಪೀಪಲ್ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರನ್ನು ಫಸ್ಟಿಗೆ ಏನಾಗಿ ಇಲೆಕ್ಟ್ ಮಾಡಿದ್ದು, ಎಂ ಪಿ ಆಗಿ ಇಲೆಕ್ಟ್ ಮಾಡಿದ್ದು, ಲೆಜಿಸ್ಲೇಚರಿನ ಸದಸ್ಯನನ್ನಾಗಿ ಇಲೆಕ್ಟ್ ಮಾಡಿದ್ದು. ಅವರು ಯಾವಾಗ ಪ್ರೈಮ್ ಮಿನಿಸ್ಟರ್ ಆದ್ದು ಅಂತ ಹೇಳಿದರೆ, ಯಾವಾಗ ಬಿ ಜೆ ಪಿಗೆ ಬಹುಮತ ಅನ್ನುವಂಥ ಸಿಕ್ಕಿತ್ತು, ನಂತರ ಅವರು ಏನಾದರೂ ಅಂತ ಹೇಳಿದರೆ ಪ್ರೈಮ್ ಮಿನಿಸ್ಟರ್ ಆದರು. ಅಂದರೆ ಫಸ್ಟಿಗೆ ಅವರು ಯಾವುದ್ರದ್ದು ಸದಸ್ಯರಾದದ್ದು,
ಲೆಜಿಸ್ಲೇಚರಿನ ಸದಸ್ಯರದ್ದು. ಆದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದಲ್ಲಿ ಹಾಗೆಲ್ಲ, ಅಲ್ಲಿ ಪ್ರೆಸಿಡೆಂಟ್ ಅನ್ನು ಜನರು ಪ್ರೆಸಿಡೆಂಟ್ ಆಗಿಯೇ ಆಯ್ಕೆ ಮಾಡೋದು, ಅಂದರೆ ಅವರನ್ನು ಶಾಸಕಾಂಗದ ಮೆಂಬರ್ ಅನ್ನಾಗಿ ಮಾಡಿ ಮತ್ತೆ ಅವರು ಪ್ರೆಸಿಡೆಂಟ್ ಆಗೋದಲ್ಲ, ಬದಲಾಗಿ ಅಲ್ಲಿಯ ಸಿಟಿಸನ್ಸ್ ಪ್ರೆಸಿಡೆಂಟ್ ಅನ್ನು ಪ್ರೆಸಿಡೆಂಟ್ ಜನರು ಪ್ರೆಸಿಡೆಂಟ್ ಅನ್ನು ಎಲೆಕ್ಟ್ ಮಾಡೋದು. ಲೆಜಿಸ್ಲೇಚರ್ is not created by the executive, because in the United States of America, president, that is the executive, is elected by the citizens of United States of America. Hence, president or the executive is responsible only to the citizens of the nation, not to the ಲೆಜಿಸ್ಲೇಚರ್ ಅಂತೇಳಿ. ಈಗ ಯು ಎಸ್ ಎಯಲ್ಲಿ ಪ್ರೆಸಿಡೆಂಟನ್ನು ಯಾರು ಆಯ್ಕೆ ಮಾಡೋದು ಅಂತ ಹೇಳಿದರೆ, ಜನರು ಪ್ರೆಸಿಡೆಂಟನ್ನು ಆಯ್ಕೆ ಮಾಡುವ ಕಾರಣ, ಅಂದರೆ ಜನರು ಅವರನ್ನು ಪ್ರೆಸಿಡೆಂಟಾಗಿ ಆಯ್ಕೆ ಮಾಡೋದು, ಲೆಜಿಸ್ಲೇಚರ್ನ ಸದಸ್ಯನನ್ನಾಗಿ ಅಲ್ಲ, ನೇರವಾಗಿ ಪ್ರೆಸಿಡೆಂಟ್ ಅಂತಲೇ ಆಯ್ಕೆ ಮಾಡಿರುವ ಕಾರಣ, ಅಲ್ಲಿ ಎಕ್ಸಿಕ್ಯೂಟಿವ್ ಅಥವಾ ಪ್ರೆಸಿಡೆಂಟ್ ಯಾರಿಗೆ ಮಾತ್ರ ಜವಾಬ್ದಾರರಾಗಿರ್ತಾರಂತ ಹೇಳಿದರೆ, ಅಲ್ಲಿರುವಂತಹ ಜನರಿಗೆ ಅಥವಾ ನಾಗರಿಕರಿಗೆ ಹೊರತು ಲೆಜಿಸ್ಲೇಚರಿಗೆ ಅಲ್ಲ. ಹಾಗಾಗಿ ಅವರೇನು ಮಾಡ್ತಾರಂತ ಹೇಳಿದರೆ, ಲೆಜಿಸ್ಲೇಚರ್ನ ಸೆಷನ್ಸನ್ನು, ಅಧಿವೇಶನವನ್ನು ಕೂಡ ಅಟೆಂಡ್ ಮಾಡೋದಿಲ್ಲ. ಯಾಕಂತಂದರೆ ಅವರು ಅದರ ಸದಸ್ಯನೇ ಅಲ್ಲದಿರುವ ಕಾರಣ, ದೆರ್ ಇಸ್ ನೋ ರಿಲೇಷನ್ಸ್ ಬಿಟ್ವೀನ್ ಲೆಜಿಸ್ಲೇಚರ್ ಆ್ಯಂಡ್ ಎಕ್ಸಿಕ್ಯೂಟಿವ್ ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್, ಬಿಕಾಸ್ ಎಕ್ಸಿಕ್ಯೂಟಿವ್ ಆರ್ ಪ್ರೆಸಿಡೆಂಟ್ ಈಸ್ ನಾಟ್ ದ ಮೆಂಬರ್ ಆಫ್ ಲೆಜಿಸ್ಲೇಚರ್. ಹೆನ್ಸ್ ದೆರ್ ಇಸ್ ನೋ ರಿಲೇಷನ್ಸ್ ಬಿಟ್ವೀನ್ ಎಕ್ಸಿಕ್ಯೂಟಿವ್ ಆ್ಯಂಡ್ ಲೆಜಿಸ್ಲೇಚರ್ ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್. ನಾವು ಪಾರ್ಲಿಮೆಂಟರಿ ಸಿಸ್ಟಮಲ್ಲಿ ಏನು ನೋಡ್ತೇವೆ ಅದಕ್ಕಿಂತ ಉಲ್ಟವಾಗಿರುವಂಥ ಸಿಸ್ಟಮ್ ಎಲ್ಲಿರುವುದು ಅಂತ ಹೇಳಿದರೆ, ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟಲ್ಲಿ. ಇಲ್ಲಿ ಪ್ರೆಸಿಡೆಂಟ್ ಆದವರು ಅಥವಾ ಎಕ್ಸಿಕ್ಯೂಟಿವ್, ಪ್ರೆಸಿಡೆಂಟ್ ಅಂತ ಹೇಳಿದರೆ ಎಕ್ಸಿಕ್ಯೂಟಿವ್ ಅನ್ನೋದು ಅರ್ಥ ಕೊಡ್ತದಲ್ಲಿ, ಪ್ರೆಸಿಡೆಂಟ್ ಅವರು ಲೆಜಿಸ್ಲೇಚರ್ನ ಸದನಕ್ಕೆ ಕೂಡ ಹೋಗುವುದಿಲ್ಲ, ಅದರ ಮೀಟಿಂಗನ್ನು ಕೂಡ ಅಟೆಂಡ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಲೆಜಿಸ್ಲೇಚರ್ ಮತ್ತು ಎಕ್ಸಿಕ್ಯೂಟಿವ್ಗೆ ಯಾವುದೇ ರೀತಿಯ ಲಿಂಕ್ ಇರುವುದಿಲ್ಲ, ಯಾವುದೇ ರೀತಿಯ ರಿಲೇಷನ್ಸ್ ಅನ್ನೋದು ಕೂಡ ಇರುವುದಿಲ್ಲ. ಅಲ್ಲಿ ಎಕ್ಸಿಕ್ಯೂಟಿವ್ responsible only to the citizens of the state, not to the legislature, because legislature is not created the executive, and only the citizens of United States of America elect the executive or elect the president. Hence, president is responsible only to the citizens of the nation. So, this is the meaning of presidential form of government. Next, features of presidential form of government. First feature of presidential form of government is head of the state is real executive. In presidential form of government, in parliamentary form of government, there are two executive, but in presidential form of government, there is only one executive, that is the real executive ಅಂತೇಳಿ. ಈಗ ನಾವು ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ಎರಡು ಕಾರ್ಯಾಂಗ ಇರ್ತದೆ, ಆದರೆ ಇಲ್ಲಿ ಒಂದೇ ಕಾರ್ಯಾಂಗ ಇರುವುದು. ಅದು ಯಾವುದು ಮಾತ್ರ ಕಾರ್ಯಾಂಗ ಇರುವುದು? ರಿಯಲ್ ಕಾರ್ಯಾಂಗ, ನೈಜ ಕಾರ್ಯಾಂಗ ಮಾತ್ರ ಇರುವುದು. ಇಲ್ಲಿ ನಾಮ ಮಾತ್ರ ಕಾರ್ಯಾಂಗ ಅನ್ನುವಂಥದ್ದು ಇರುವುದಿಲ್ಲ ಪಾರ್ಲಿಮೆಂಟರಿ ಸಿಸ್ಟಮಲ್ಲಿ ಇದ್ದ ಹಾಗೆ. ಹೂ ಈಸ್ ಆಕ್ಟೆಡ್ ಆಸ್ ಎ ರಿಯಲ್ ಎಕ್ಸಿಕ್ಯೂಟಿವ್ ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್? That is, the president is acted as a real executive in presidential form of government. He represents the nation. He acted as a head of the state plus real executive head of the nation or real executive head of the state. Ili head of the state, head of the government and the real executive. ಇದೆಲ್ಲ ಯಾರಾಗಿರ್ತಾರೆ ಅಂತ ಹೇಳಿದರೆ ಪ್ರೆಸಿಡೆಂಟೇ. ಅವರು ನೈಜ ಕಾರ್ಯಾಂಗವಾಗಿರ್ತಾರೆ, ದೇಶದ ಮುಖ್ಯಸ್ಥರಾಗಿರ್ತಾರೆ, ಸರ್ಕಾರದ ಮುಖ್ಯಸ್ಥರು ಕೂಡ ಎಲ್ಲ ಯಾರಾಗಿರ್ತಾರೆ ಅಂತ ಹೇಳಿದರೆ ಪ್ರೆಸಿಡೆಂಟ್ ಒಬ್ಬರೇ ಆಗಿರ್ತಾರೆ. ಆಲ್ ದ ರಿಯಲ್ ಪವರ್ಸ್ ಆರ್ ವೆಸ್ಟೆಡ್ ಇನ್ ದ ಹ್ಯಾಂಡ್ಸ್ ಆಫ್ ದ ಪ್ರೆಸಿಡೆಂಟ್ ಇನ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಸೊ ಆಲ್ ದ ಅಡ್ಮಿನಿಸ್ಟ್ರೇಟಿವ್ ಪವರ್ಸ್ ಆರ್ ವೆಸ್ಟೆಡ್ ಇನ್ ದ ಹ್ಯಾಂಡ್ಸ್ ಆಫ್ ದ ಪ್ರೆಸಿಡೆಂಟ್. ಅಲ್ಲಿ ಪ್ರೈಮ್ ಮಿನಿಸ್ಟರ್, ದರ್ ಇಸ್ ನೋ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ಇನ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಲಿ ಆ ಥರ ಪೋಸ್ಟ್ಗಳಲ್ಲೆಲ್ಲ ಅಲ್ಲಿ ಇರುವ ದೇಶಕ್ಕೆ ಒಬ್ಬರೇ ಮುಖ್ಯಸ್ಥರದ್ದು ಯಾರು ಅಂತ ಹೇಳಿದರೆ ಪ್ರೆಸಿಡೆಂಟ್ ಮಾತ್ರ. ನೆಕ್ಸ್ಟ್ ಒನ್, ಸೆಕೆಂಡ್ ಫೀಚರ್ ಆಫ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಈಸ್ ಸಪರೇಷನ್ ಆಫ್ ಪವರ್. ಸಪರೇಷನ್ ಆಫ್ ಪವರ್ ಅಂತ ಹೇಳಿದರೆ ಕನ್ನಡದಲ್ಲಿ ಅಧಿಕಾರದ ಪ್ರತ್ಯೇಕೀಕರಣ ಅಂತೇಳಿ ಹೇಳ್ತಾರೆ. ದ ಥಿಯರಿ ಆಫ್ ಸಪರೇಷನ್ ಆಫ್ ಪವರ್ ಈಸ್ ಫುಟ್ ಫಾರ್ವರ್ಡೆಡ್ ಬೈ ಎ ಪೊಲಿಟಿಕಲ್ ಫಿಲಾಸಫರ್ ಕಾಲ್ಡ್ ಮಾಂಟೆಸ್ಕ್ಯೂ. ಮಾಂಟೆಸ್ಕ್ಯೂ ಪ್ರೊಫೌಂಡೆಡ್ ದ ಥಿಯರಿ ಆಫ್ ಸಪರೇಷನ್ ಆಫ್ ಪವರ್. ಸೊ ಅಕಾರ್ಡಿಂಗ್ ಟು ದ ಥಿಯರಿ ಆಫ್ ಸಪರೇಷನ್ ಆಫ್ ಪವರ್ಸ್, ಪವರ್ಸ್ ಆರ್ ಈಕ್ವಲಿ ಡಿವೈಡೆಡ್ ಆ್ಯಂಡ್ ಡಿಸ್ಟ್ರಿಬ್ಯೂಟೆಡ್ ಬಿಟ್ವೀನ್ ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಷಿಯರಿ. ಲೆಜಿಸ್ಲೇಚರ್, ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಷಿಯರಿ.
According to this theory, the powers of the state are equally divided and distributed between legislature, executive and judiciary, the three organs of the government. Separation of power theory prakara ee theory annu pratipadisidavaru yaru anta helidre Montesquieu annuvanta obba chintakaru ee theory prakara sarakarada adhikaragalu athava adhikaravu ಮೂರು ಅಂಗಗಳ ನಡುವೆ ಸಮಾನವಾಗಿ ಹಂಚಿ ಹೋಗ್ತದೆ ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗದ ಮೂಲಕ ಸಮಾನವಾಗಿ ಸರ್ಕಾರದ ಅಧಿಕಾರಗಳು ಹಂಚಿ ಹೋಗ್ತದೆ ಈ ತತ್ವವನ್ನು ನಾವು ಥಿಯರಿ ಆಫ್ ಸೆಪರೇಷನ್ ಆಫ್ ಪವರ್ ಸೋ ದ ಥಿಯರಿ ಅಕಾರ್ಡಿಂಗ್ ಟು ದ ಥಿಯರಿ ಆಫ್ ಸೆಪರೇಷನ್ ಆಫ್ ಪವರ್ಸ್ ಪವರ್ಸ್ ಆರ್ ಈಕ್ವಲಿ ಡಿವೈಡೆಡ್ ಅಂಡ್ ಡಿಸ್ಟ್ರಿಬ್ಯೂಟೆಡ್ ಬಿಟ್ವೀನ್ ಲೆಜಿಸ್ಲೇಚರ್ ಎಕ್ಸಿಕ್ಯೂಟಿವ್ ಅಂಡ್ ಜುಡಿಷಿಯರಿ ಸೋ ಆಲ್ ದ ಥ್ರೀ ಆರ್ಗನ್ಸ್ ಆರ್ ಇಂಡಿಪೆಂಡೆಂಟ್ ಇನ್ ಇಟ್ಸ್ ಓನ್ ಜೂರಿಡಿಕ್ಷನ್ಸ್ ಈ ಮೂರು ಆರ್ಗನ್ಗಳೇನಾಗಿರ್ತದೆ ಅಂತ ಹೇಳಿದ್ರೆ ಅದರ ವ್ಯಾಪ್ತಿಯ ಒಳಗೆ ಸ್ವತಂತ್ರವಾಗಿರ್ತದೆ ಮತ್ತು ನೋ ಆರ್ಗನ್ ಕ್ಯಾನ್ ಇಂಟರ್ಫಿಯರ್ ಇನ್ ದ ಜೂರಿಡಿಕ್ಷನ್ಸ್ ಆಫ್ ಎನದರ್ ಆರ್ಗನ್ ಅಂತೇಳಿ ಈ ಮೂರು ಆರ್ಗನ್ಗಳು ಕೂಡ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತದೆ ಈ ಮೂರು ಆರ್ಗನ್ಗಳನ್ನು ಕೂಡ ಯಾವುದು ಕ್ರಿಯೇಟ್ ಮಾಡ್ತದೆ ಆಲ್ ದ ತ್ರೀ ಆರ್ಗನ್ಸ್ ಆರ್ ಕ್ರಿಯೇಟೆಡ್ ಬೈ ದ ಕಾನ್ಸ್ಟಿಟ್ಯೂಷನ್ ಹೆನ್ಸ್ ಆಲ್ ದ ತ್ರೀ ಆರ್ಗನ್ಸ್ ಆರ್ ಇಂಡಿಪೆಂಡೆಂಟ್ ಆಗಿರ್ತದೆ ಈ ಮೂರು ಆರ್ಗನ್ ಅನ್ನುವಂಥದ್ದನ್ನು ರಚನೆ ಮಾಡಿರುವುದು ಕಾನ್ಸ್ಟಿಟ್ಯೂಷನ್ ಆಗಿರುವ ಕಾರಣ ಈ ಮೂರು ಆರ್ಗನ್ಗಳು ಕೂಡ ಗೆಟ್ ದ ಪವರ್ಸ್ ಡೈರೆಕ್ಟ್ಲಿ ಫ್ರಮ್ ದ ಕಾನ್ಸ್ಟಿಟ್ಯೂಷನ್ ಈ ಮೂರು ಆರ್ಗನ್ಗಳು ಕೂಡ ಅಧಿಕಾರಗಳನ್ನು ಎಲ್ಲಿಂದ ಪಡ್ಕೊಳ್ತದೆ ಅಂತ ಹೇಳಿದರೆ ನೇರವಾಗಿ ಸಂವಿಧಾನದಿಂದ ಅಧಿಕಾರವನ್ನು ಪಡೆದುಕೊಳ್ತದೆ ಮತ್ತು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತದೆ ಈ ಥಿಯರಿ ಈಸ್ ಕಾಲ್ಡ್ ಆಸ್ ಎ ಥಿಯರಿ ಆಫ್ ಸಪರೇಷನ್ ಆಫ್ ಪವರ್ಸ್ Next one, checks and balances. Checks and balances is one of the important feature of presidential form of government. Check, tade mattu samatolana tattva anteli helteve. So, according to the check and balance system, legislature, executive and the judiciary. These are considered as the three organs of the government. So, according to the check and balance system, legislature check the power of executive. In the same way, executive check the power of legislature. And the last organ, that is the judiciary check the power of both legislature and executive. By checking the power of both legislature and executive, the judiciary tried to bring the balance between these three organs or between these two organs of the government. This is called as a check and balance system. ee system na prakara enagtade legislature control the powers of executive, executive control the powers of legislature, the third organ control the powers of both legislature and also the ಎಕ್ಸಿಕ್ಯೂಟಿವ್ ಅಂದರೆ ಈ ತತ್ವದ ಪ್ರಕಾರ ಏನು ಅಂತ ಹೇಳಿದರೆ ಶಾಸಕಾಂಗವು ಕಾರ್ಯಾಂಗದ ಅಧಿಕಾರವನ್ನು ಚೆಕ್ ಮಾಡ್ತದೆ ಕಾರ್ಯಾಂಗವು ಶಾಸಕಾಂಗದ ಅಧಿಕಾರವನ್ನು ಚೆಕ್ ಮಾಡ್ತದೆ ಜುಡಿಷಿಯರಿ ಏನು ಮಾಡ್ತದೆ ಅಂತ ಹೇಳಿದರೆ ಈ ಎರಡೂ ಆರ್ಗನ್ಗಳ ಅಧಿಕಾರಗಳನ್ನು ಚೆಕ್ ಮಾಡೋದ್ರ ಮೂಲಕ ಇದರ ಪವರ್ಗಳಲ್ಲಿ ಈ ಲೆಜಿಸ್ಲೇಚರ್ ಮತ್ತು ಎಕ್ಸಿಕ್ಯೂಟಿವ್ನ ಅಧಿಕಾರದಲ್ಲಿ ಬ್ಯಾಲೆನ್ಸ್ ಅಥವಾ ಸಮತೋಲನವನ್ನು ತರುವಂಥ ಕೆಲಸವನ್ನು ಮಾಡ್ತದೆ ಯಾಕೆ ಅಂತ ಹೇಳಿದರೆ ಬ್ಯಾಲೆನ್ಸನ್ನು ತರೋದ್ರ ಮೂಲಕ ಯಾವುದು ಕೂಡ ಡಿಕ್ಟೇಟರ್ ಆಗಿ ಅಥವಾ ಡಿಕ್ಟೇಟೋರಿಯಲ್ ಆಗಿ ಆ್ಯಕ್ಟ್ ಮಾಡದೇ ಇರುವ ರೀತಿಯಲ್ಲಿ ಪ್ರಿವೆಂಟ್ ಮಾಡ್ತದೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಲೆಜಿಸ್ಲೇಚರ್ ಯಾವುದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದಲ್ಲಿ ಲೆಜಿಸ್ಲೇಚರ್ ಅಂದರೆ ಯಾವುದು ಕಾಂಗ್ರೆಸ್ ಎಕ್ಸಿಕ್ಯೂಟಿವ್ ಅಂತ ಹೇಳಿದರೆ ಪ್ರೆಸಿಡೆಂಟ್ ಥರ್ಡ್ ಜುಡಿಷಿಯರಿ ಮೀನ್ಸ್ ಸುಪ್ರೀಂ ಕೋರ್ಟ್ ಈಗ ಕಾಂಗ್ರೆಸ್ ಚೆಕ್ ದ ಪವರ್ ಆಫ್ ಪ್ರೆಸಿಡೆಂಟ್ ಹೌ ಕಾಂಗ್ರೆಸ್ ಇನ್ ವಾಟ್ ವೇ ಕಾಂಗ್ರೆಸ್ ಚೆಕ್ ದ ಪವರ್ ಆಫ್ ಪ್ರೆಸಿಡೆಂಟ್ ಕಾಂಗ್ರೆಸ್ ಹೇಗೆ ಪ್ರೆಸಿಡೆಂಟ್ನ ಪವರನ್ನು ಚೆಕ್ ಮಾಡ್ತದೆ ಹೇಗೆ ಅದು ಪ್ರೆಸಿಡೆಂಟ್ನ ಪವರನ್ನು ಚೆಕ್ ಮಾಡ್ತದೆ ಅಂತ ಹೇಳಿದರೆ ಆಲ್ ದ ಎಗ್ರಿಮೆಂಟ್ಸ್ ಆ್ಯಂಡ್ ಟ್ರೀಟೀಸ್ ಮೇಡ್ ಬೈ ದ ಪ್ರೆಸಿಡೆಂಟ್ ರಿಕ್ವೈರ್ಸ್ ದ ಎಸೆಂಟ್ ಆಫ್ ದ ಕಾಂಗ್ರೆಸ್ ಅಂದರೆ ಈಗ ಪ್ರೆಸಿಡೆಂಟಿಗೆ ಬೇರೆ ದೇಶಗಳ ಜೊತೆಗೆ ಟ್ರೀಟಿಗಳು ಶಾಂತಿ ಮಾತುಕತೆಗಳು ಎಗ್ರಿಮೆಂಟ್ಗಳು ಒಪ್ಪಂದಗಳನ್ನು ಮಾಡಿಕೊಳ್ಳುವಂಥ ಅಧಿಕಾರ ಇದೆ ಈ ಪ್ರೆಸಿಡೆಂಟ್ ಬೇರೆ ಯಾವುದೇ ದೇಶಗಳ ಜೊತೆಗೆ ಮಾಡಿಕೊಂಡಂಥ ಎಗ್ರಿಮೆಂಟ್ಗಳಾಗಿರ್ಬೋದು ಅಥವಾ ಟ್ರೀಟೀಸ್ಗಳಾಗಿರ್ಬೋದು ಅದು ಜಾರಿಗೆ ಬರಬೇಕು ಅಂತ ಇದ್ದರೆ ಕಾಂಗ್ರೆಸ್ಸಿನ ಒಪ್ಪಿಗೆ ಅನ್ನುವಂಥದ್ದು ಅಗತ್ಯ ಕಾಂಗ್ರೆಸ್ನ ಒಪ್ಪಿಗೆ ಇಲ್ಲ ಅಂತ ಹೇಳಿದರೆ ಪ್ರೆಸಿಡೆಂಟ್ ಮಾಡಿದ ಯಾವುದೇ ನಿರ್ಧಾರಗಳು ಜಾರಿಗೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿಯಾಗಿ ಕಾಂಗ್ರೆಸ್ ಚೆಕ್ ದ ಪವರ್ ಆಫ್
president. In the same way, president check the powers of Congress. Ade reethiyalli president en martare Congress na power anna check martare. Hege check martare anta helidre, all the bills or all the bills passed by the Congress requires the assent of the president. Without the assent of the president, no bill becomes law in United States of America. Ade reethiyalli president hege Congress na power anna control martare anta helidre, ಕಾಂಗ್ರೆಸ್ ಪಾಸ್ ಮಾಡಿಸಿದಂಥ ಮಂಡಿಸಿದಂತಹ ಯಾವುದೇ ಮಸೂದೆಗಳು ಜಾರಿಗೆ ಬರಬೇಕು ಅಂತಿದ್ರೆ ಪ್ರೆಸಿಡೆಂಟಿನ ಒಪ್ಪಿಗೆ ಅಗತ್ಯ. ಪ್ರೆಸಿಡೆಂಟಿನ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಮಾಡಿದ ಯಾವುದೇ ಬಿಲ್ಗಳು ಪಾಸ್ ಆಗೋದಿಲ್ಲ. ಯಾಕಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಪ್ರೆಸಿಡೆಂಟ್ ಎಂಜಾಯ್ ಸ್ಪೆಷಲ್ ಪವರ್ ಕಾಲ್ಡ್ ಆಸ್ ಎ ವೀಟೋ ಪವರ್ ಅಂತೇಳಿ. ಯು ಎಸ್ ಎಲ್ಲಿ ಪ್ರೆಸಿಡೆಂಟ್ಗೆ ವೀಟೋ ಪವರ್ ಇದೆ. ಅಕಾರ್ಡಿಂಗ್ ಟು ದ ವೀಟೋ ಪವರ್ ದ ಪ್ರೆಸಿಡೆಂಟ್ ವಿತ್ ಹೆಲ್ಡ್ ಆರ್ ಡೆಸ್ಟ್ರಾಯ್ kill the bill passed by the Congress. But Supreme Court control the powers of both Congress and President. How Supreme Court control the powers of both Congress and the President? The Supreme Court control these two organs of the government by reviewing the laws of both Congress and also the President, and by declaring the laws of the government as unconstitutional. It control the powers of both Congress and President. Supreme Court hege control martade ee eradu organ galannu anta helidre, ee eradu organ galu madidanta law galannu unconstitutional antale asavindhanatmaka antale declare madudra moolaka ee eradu organ galu kuda dictator aagi athava avarige bekada hage irlikke irade iruva hage adu control martade antale. So in this way each organ of the government check by checking the power of the other organ, it control the powers of the other organs. This is called as a check and balance system. Next one, fixed tenure, nirdishta avadi. In presidential form of government, president or his government is elected for fixed term, that is for the period of 4 years. In United States of America, president and his government, president is elected for the period of 4 years. According to the Constitution of United States of America, president candidates can contest for only the 2 consecutive term mantle. Illi USA alli athava presidential form of government alli obba adhyakshananu fixed term ige aike madalagutade. Ishtu varshakke anta helidre 4 varshakke. ಅಲ್ಲಿ ಪ್ರೆಸಿಡೆಂಟ್ ಒಂದು ಸಲ ಪ್ರೆಸಿಡೆಂಟ್ ಆದವರು ಎರಡನೇ ಸಲ ಕಂಟೆಸ್ಟ್ ಮಾಡ್ಬೋದು, ಆದರೆ ಮೂರನೇ ಸಲಕ್ಕೆ ಅವರಿಗೆ ಕಂಟೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡು ಸಲ ಅವರು ಪ್ರೆಸಿಡೆಂಟ್ ಪೋಸ್ಟ್ಗೆ ಕಂಟೆಸ್ಟ್ ಮಾಡ್ಬೋದು. ಹಿ ಕೆನಾಟ್ ಕಂಟೆಸ್ಟ್ ಫಾರ್ ಮೋರ್ ದ್ಯಾನ್ ಟೂ ಕಾನ್ಸಿಕ್ಯೂಟಿವ್ ಟರ್ಮ್ ಅಂತೇಳಿ ಹೇಳ್ತೇವೆ. ನೆಕ್ಸ್ಟ್ ಫಿಫ್ತ್ ಫೀಚರ್ ಈಸ್ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್. ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಪ್ರೆಸಿಡೆಂಟ್ ಈಸ್ ಎ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್. He is elected by the citizens of United States of America through the Electoral College. So the president is acted as a elected representative antali. United States of America dalli adhyaksharadavaru enagirtara anta helidre avaru chunayita pratinidhiyagi karyanirvahistara. Avaru chunayita pratinidhi. He is not a hereditary ruler, he is a elected representative. ಯಾಕೆ ಅಂತ ಹೇಳಿದ್ರೆ, ಯಾಕೆ ಅವರು ಚುನಾಯಿತ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ, ಆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರನ್ನು ಯಾರು ಇಲೆಕ್ಟ್ ಮಾಡಿರೋದು? ಯು ಎಸ್ ಎಲ್ಲಿ ಪ್ರೆಸಿಡೆಂಟ್ ಅನ್ನುವಂಥದ್ದನ್ನು ಪ್ರೆಸಿಡೆಂಟ್ ಅನ್ನು ಇಲೆಕ್ಟ್ ಮಾಡಿರೋದು ಈಸ್ ಇಲೆಕ್ಟೆಡ್ ಬೈ ಇಲೆಕ್ಟರಲ್ ಕಾಲೇಜ್, ದ ಪೀಪಲ್ಸ್ ಬಾಡಿ ಕಾಲ್ಡ್ ಇಲೆಕ್ಟರಲ್ ಕಾಲೇಜ್ ಅನ್ನುವಂತಹ ಒಂದು ಬಾಡಿ ಪ್ರೆಸಿಡೆಂಟ್ ಅನ್ನು ಇಲೆಕ್ಟ್ ಮಾಡ್ತದೆ. ಆ ಇಲೆಕ್ಟೆಡ್ ಇಲೆಕ್ಟ್ರಲ್ ಕಾಲೇಜಲ್ಲಿ ಯಾರಿರ್ತಾರೆ ಅಂತ ಹೇಳಿದ್ರೆ ರೆಪ್ರೆಸೆಂಟೇಟಿವ್ಸ್ ಆಫ್ ದ ಪೀಪಲ್. ಸೊ ದಿಸ್ ಇಲೆಕ್ಟೆಡ್ ಕಾಲೇಜ್ ಇಲೆಕ್ಟ್ ದ ಪ್ರೆಸಿಡೆಂಟ್ ಆಫ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಹೆನ್ಸ್ ಇನ್ ಪ್ರೆಸಿಡೆನ್ಷಿಯಲ್ ಸಿಸ್ಟಮ್ ಪ್ರೆಸಿಡೆಂಟ್ ಈಸ್ ಆಕ್ಟೆಡ್ ಆಸ್ ಎ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಂತೇಳಿ. ಅವರು ವಂಶ ಪಾರಂಪರ್ಯವಾಗಿ ಬಂದಿರುವುದಿಲ್ಲ, ಬದಲಾಗಿ ಜನರಿಂದ ಆಯ್ಕೆಯಾಗಿ ಬಂದಿರುವ ಕಾರಣ ಅವರು ಆಲ್ವೇಸ್ ರೆಸ್ಪಾನ್ಸಿಬಲ್ ಟು ದ ಸಿಟಿಸನ್ಸ್ ಆಫ್ ದ ನೇಷನ್ ರಾದರ್ ದ್ಯಾನ್ ಲೆಜಿಸ್ಲೇಚರ್. ಯಾಕಂತಂದರೆ ಅವರಿಗೆ ಸಪೋರ್ಟ್ ಬೇಕಾದ್ದು ಯಾರಿಗೆ? ಪ್ರೆಸಿಡೆಂಟಿಗೆ ಸಪೋರ್ಟ್ ಯಾರ್ದು ಬೇಕಾಗಿರೋದು? ಸಿಟಿಸನ್ಸ್ ಇದೆ ಹೊರತು ಲೆಜಿಸ್ಲೇಚರ್ ಇದಲ್ಲ. ಅವರು ಮತ್ತೆ ವಿನ್ನಾಗಿ ಬರಬೇಕು ಅಂತಿದ್ರು ಕೂಡ ಹಿ ರಿಕ್ವೈರ್ಸ್ ದ ಸಪೋರ್ಟ್ ಆಫ್ ದ ಪೀಪಲ್. ಸಾರಿ, ನೆಕ್ಸ್ಟ್ ಸಿಕ್ಸ್ತ್ ಒನ್, ಎಕ್ಸಿಕ್ಯೂಟಿವ್ ಈಸ್ ನಾಟ್ ಎ ಮೆಂಬರ್ ಆಫ್ ಲೆಜಿಸ್ಲೇಚರ್. ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಎಕ್ಸಿಕ್ಯೂಟಿವ್ ಈಸ್ ನಾಟ್
the member or is not a member of legislature. As I said earlier, in presidential form of government, there is no connection between legislature and also the executive. But in parliamentary form of government, there is a close connections between legislature and executive, because ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ಇವೆರಡರ ನಡುವೆ ಕ್ಲೋಸ್ ಲಿಂಕ್ ಇರ್ತದೆ. ಆದರೆ ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಅಲ್ಲಿ ಇವೆರಡರ ಮಧ್ಯೆ ಯಾವುದೇ ಲಿಂಕ್ ಅನ್ನುವಂಥದ್ದು ಇರುವುದಿಲ್ಲ. ಯಾಕೆ ಅಂತ ಅಂದರೆ ಅಲ್ಲಿ ಎಕ್ಸಿಕ್ಯೂಟಿವ್ ಈಸ್ ನಾಟ್ ದ ಮೆಂಬರ್ ಆಫ್ ಲೆಜಿಸ್ಲೇಚರ್, ಹೆನ್ಸ್ ಹೀ ಈಸ್ ನಾಟ್ ರೆಸ್ಪಾನ್ಸಿಬಲ್ ಟು ದ ಲೆಜಿಸ್ಲೇಚರ್. ಅವರದರ ಸದಸ್ಯನೂ ಆಗಿರುವುದಿಲ್ಲ, ಶಾಸಕಾಂಗದ ಸದಸ್ಯರಾಗಿರುವುದಿಲ್ಲ, ಅವರದರ ಅಧಿವೇಶನಕ್ಕೆ ಹೋಗುವುದಿಲ್ಲ, ಯಾವುದು ಕೂಡ ಅವರಿಗೆ ಮಾಡಬೇಕಾಗಿಲ್ಲ. ಆದರೆ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗೌರ್ಮೆಂಟಲ್ಲಿ ಪ್ರೈಮ್ ಮಿನಿಸ್ಟರ್ ಅಥವಾ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗಳು ಲೆಜಿಸ್ಲೇಚರ್ಸ್ನ ಮೀಟಿಂಗಿಗೆ ಕೂಡ ಹೋಗಬೇಕು, ಅದರ ಅಧಿವೇಶನಕ್ಕೆ ಹೋಗಲೇಬೇಕು. ಹೋಗಲಿಲ್ಲ ಅಂತ ಹೇಳಿದರೆ ಅವರನ್ನು ಪವರಿಂದ ಕೆಳಗಿಳಿಸ್ಬೋದು. ಆದರೆ ಪ್ರೆಸಿಡೆಂಟ್ ಸಿಸ್ಟಮಲ್ಲಿ ಹಾಗಲ್ಲ. ಪ್ರೆಸಿಡೆಂಟ್ ಆ್ಯಂಡ್ ಇಸ್ ಸೆಕ್ರೆಟರೀಸ್ ಆರ್ ನಾಟ್ ದ ಮೆಂಬರ್ಸ್ ಆಫ್ ಲೆಜಿಸ್ಲೇಚರ್. ಹೆನ್ಸ್ ಅವರೇನು ಮಾಡ್ತಾರಂತ ಹೇಳಿದರೆ ಅವರು ಯಾವತ್ತೂ ಕೂಡ ಸೆಷನ್ಸನ್ನು ಕೂಡ ಅಟೆಂಡ್ ಅನ್ನುವಂಥದ್ದು ಮಾಡುವುದಿಲ್ಲ. ಬದಲಾಗಿ ಈ ಸೆಲೆಕ್ಟೆಡ್ ಬೈ ದ ಪೀಪಲ್ಸ್ ಆಫ್ ದ ನೇಷನ್. ನೆಕ್ಸ್ಟ್ ಸೆವೆಂತ್ ಒನ್, ಲಾಸ್ಟ್ ಫೀಚರ್ ಆಫ್ ದ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಈಸ್ ಸೆಕ್ರೆಟರಿ ಸಬಾರ್ಡಿನೇಟ್ ಟು ದ ಪ್ರೆಸಿಡೆಂಟ್. ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಸೆಕ್ರೆಟರೀಸ್ ಆರ್ ಸಬಾರ್ಡಿನೇಟ್ ಟು ದ ಪ್ರೆಸಿಡೆಂಟ್, ದೇ ಆರ್ ಆಲ್ಸೋ ನಾಟ್ ರೆಸ್ಪಾನ್ಸಿಬಲ್ ಟು ದ ಲೆಜಿಸ್ಲೇಚರ್. ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಸೆಕ್ರೆಟರೀಸ್ subordinated to the president, not to the legislature, and they are responsible only to the president, not to the legislature. Here secretaries means ministers. In presidential form of government or in United States of America, ministers are known as a secretaries. So secretaries are not, secretaries subordinated to the president. Why they subordinate to the president or responsible to the subordinate president? Because all the nine secretaries are appointed by the president of America. Hence they are responsible only to the president, not to the legislature. Andre nanu agle helid hage USA alli ಮಿನಿಸ್ಟರ್ಸ್ ಅನ್ನು ನಾವು ಸೆಕ್ರೆಟರೀಸ್ ಅಂತ ಕರಿತೇವೆ, ಕಾರ್ಯದರ್ಶಿಗಳು ಅಂತೇಳಿ. ಈ ಕಾರ್ಯದರ್ಶಿಗಳು ಯಾರಿಗೆ ಮಾತ್ರ ರೆಸ್ಪಾನ್ಸಿಬಲ್ ಆಗಿರ್ತಾರೆ, ಯಾರಿಗೆ ಮಾತ್ರ ಸಬಾರ್ಡಿನೇಟ್ ಆಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಪ್ರೆಸಿಡೆಂಟಿಗೆ ಹೊರತು ಲೆಜಿಸ್ಲೇಚರಿಗಲ್ಲ. ಇನ್ ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟಲ್ಲಿ ಎಲ್ಲ ಮಿನಿಸ್ಟರ್ಗಳು ಯಾರಿಗೆ ರೆಸ್ಪಾನ್ಸಿಬಲ್ ಆಗಿರ್ತಾರೆ, ಲೆಜಿಸ್ಲೇಚರಿಗೆ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಆದರೆ ಇಲ್ಲಿ ಎಲ್ಲ ಮಿನಿಸ್ಟರ್ಗಳು ಯಾರಿಗೆ ರೆಸ್ಪಾನ್ಸಿಬಲ್ ಆಗಿರೋದು, ಲೆಜಿಸ್ಲೇಚರಿಗಲ್ಲ, ಬದಲಾಗಿ ಪ್ರೆಸಿಡೆಂಟಿಗೆ. ಯಾಕೆ ಅವರು ರೆಸ್ಪಾನ್ಸಿಬಲ್ ಟು ದ ಪ್ರೆಸಿಡೆಂಟ್? ಬಿಕಾಸ್ ಇವರೆಲ್ಲರನ್ನು ಯಾರು ಅಪಾಯಿಂಟ್ ಮಾಡೋದು? ಪ್ರೆಸಿಡೆಂಟೇ ಅಪಾಯಿಂಟ್ ಮಾಡೋದು. ಪ್ರೆಸಿಡೆಂಟಿಗೆ ಎಷ್ಟು ಪವರ್ ಇದೆ ಯುನೈಟ್ ಪ್ರೆಸಿಡೆನ್ಷಿಯಲ್ ಸಿಸ್ಟಮಲ್ಲಿ ಅಂತ ಹೇಳಿದರೆ, ಪ್ರೆಸಿಡೆಂಟ್ ಹ್ಯಾಸ್ ದ ಪವರ್ ಟು ಅಪಾಯಿಂಟ್ ಎನಿ ಪರ್ಸನ್, ಈವನ್ ದ ಅಪೋಸಿಷನ್ ಪಾರ್ಟಿ ಮೆಂಬರ್ ಆಲ್ಸೋ ಹ್ಯಾಸ್ ಇಸ್ ಸೆಕ್ರೆಟ್ರಿ ಅಂತಲೇ. ಎಷ್ಟು ಪವರ್ ಇದೆ ಅಂತ ಹೇಳಿದರೆ ಅವರು ಯಾರನ್ನು ಬೇಕಾದರೂ ಅವರ ಮಿನಿಸ್ಟರ್ಸನ್ನಾಗಿ ಅಪಾಯಿಂಟ್ ಮಾಡ್ಬೋದು. ಅವರ ಫ್ರೆಂಡ್ಸನ್ನು, ಅವರ ಫ್ಯಾಮಿಲಿ ಮೆಂಬರ್ಸನ್ನು, ಅವರ ಪಾರ್ಟಿ ವರ್ಕರ್ಸನ್ನು ಅಷ್ಟು ಮಾತ್ರ. ಯಾಕೆ ಆ ವಿರೋಧ ಪಕ್ಷದಲ್ಲಿರುವಂಥ ಒಬ್ಬ ಸದಸ್ಯನನ್ನು ಕೂಡ ಅವರ ಮಿನಿಸ್ಟರ್ಸನ್ನಾಗಿ ಅವರಿಗೆ ಅಪಾಯಿಂಟ್ ಮಾಡುವಂಥ ಪವರ್ಸ್ ಇದೆ. ಹಾಗಾಗಿ ಆ ಪವರ್ ಟು ಅಪಾಯಿಂಟ್, ಪವರ್ ಟು ರಿಮೂವ್, ಎಲ್ಲ ಪವರ್ಸ್ ಆರ್ ವೆಸ್ಟೆಡ್ ಇನ್ ದ ಪ್ರೆಸಿಡೆಂಟ್. ಹೆನ್ಸ್ ದೇ ಆರ್ ಆಲ್ವೇಸ್, ದ ಸೆಕ್ರೆಟರೀಸ್ ಆರ್ ಆಲ್ವೇಸ್ ರೆಸ್ಪಾನ್ಸಿಬಲ್ ಟು ದ ಪ್ರೆಸಿಡೆಂಟ್. ಅಷ್ಟು ಮಾತ್ರ ಅಲ್ಲದೆ ಪ್ರೆಸಿಡೆಂಟಿನ ಹಾಗೆ ಇವರು ಕೂಡ ಯಾವುದಕ್ಕೆ ಹೋಗುವುದಿಲ್ಲ ಅಂತ ಹೇಳಿದರೆ, ಅವರು ಸೆಷನ್ಸ್ ಅನ್ನುವಂಥದ್ದು, ಕಾಂಗ್ರೆಸ್ನ ಸೆಷನ್ಸನ್ನು ಅಟೆಂಡ್ ಕೂಡ ಮಾಡುವುದಿಲ್ಲ. ಅವರಿಗೆ ಕ್ವೆಶನ್ಸ್ಗಳು, ನಮ್ಮಲ್ಲಿ ಪ್ರೈಮ್ ಮಿನಿಸ್ಟರ್ಗೆ ಮತ್ತು ಉಳಿದ ಮಿನಿಸ್ಟರ್ಸ್ಗೆ ಕ್ವೆಶನ್ಸ್ ಕೇಳಿದ ಹಾಗೆ ಅಲ್ಲಿ ಅಪೋಸಿಷನ್ಸ್ಗಳು ಇವರನ್ನು ಕ್ವೆಶನ್ ಕೇಳಲಿಕ್ಕಾಗುವುದಿಲ್ಲ. ಯಾಕಂತಂದರೆ ಅವರು ಆ ಸೆಷನ್ಸ್ಗೆ ಹೋಗುವುದೇ ಇಲ್ಲ. ಈ ರೀತಿಯಲ್ಲಿ ಸೆಕ್ರೆಟರೀಸ್ ಆರ್ ಸಬಾರ್ಡಿನೇಟ್ ಟು ದ ಪ್ರೆಸಿಡೆಂಟ್ ಆ್ಯಂಡ್ ಆಲ್ಸೋ ದ ರೆಸ್ಪಾನ್ಸಿಬಲ್ ಟು ದ ಪ್ರೆಸಿಡೆಂಟ್. ಸೊ ದೀಸ್ ಆರ್ ಸಮ್ ಆಫ್ ದ ಫೀಚರ್ಸ್ ಆಫ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್. ಸೊ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಈಸ್ ಎ ಗೌರ್ಮೆಂಟ್ ಇನ್ ವಿಚ್ ಎಕ್ಸಿಕ್ಯೂಟಿವ್ ಈಸ್ ನಾಟ್ ದ ಕ್ರಿಯೇಷನ್ ಆಫ್ ಲೆಜಿಸ್ಲೇಚರ್, ಆ್ಯಂಡ್ ಹೆನ್ಸ್ ಎಕ್ಸಿಕ್ಯೂಟಿವ್ ಈಸ್ ನಾಟ್ ರೆಸ್ಪಾನ್ಸಿಬಲ್ ಟು ದ ಲೆಜಿಸ್ಲೇಚರ್. ಇನ್ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಎಕ್ಸಿಕ್ಯೂಟಿವ್ ಈಸ್ ಕ್ರಿಯೇಟೆಡ್ ಆರ್ ಎಕ್ಸಿಕ್ಯೂಟಿವ್ ಈಸ್ ಸಿಲೆಕ್ಟೆಡ್ ಬೈ ಪ್ರೆಸಿಡೆಂಟ್ ಈಸ್ ಸಿಲೆಕ್ಟೆಡ್ ಬೈ ದ ಸಿಟಿಸನ್ಸ್ ಆಫ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಹೆನ್ಸ್ ಪ್ರೆಸಿಡೆಂಟ್ ಈಸ್ ಆಲ್ವೇಸ್ ರೆಸ್ಪಾನ್ಸಿಬಲ್ ಟು ದ ಸಿಟಿಸನ್ಸ್ ರಾದರ್ ದ್ಯಾನ್ ದ ಲೆಜಿಸ್ಲೇಚರ್. ಸೊ ದಿಸ್ ಫಾರ್ಮ್ ಆಫ್ ಗೌರ್ಮೆಂಟ್ ಈಸ್ ಕಾಲ್ಡ್ ಆಸ್ ಎ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್. ಸೊ ದಿಸ್ ಈಸ್ ಅಬೌಟ್ ದ ಮೀನಿಂಗ್ ಆ್ಯಂಡ್ ಫೀಚರ್ಸ್ ಆಫ್ ದ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್. ನೆಕ್ಸ್ಟ್
the meaning and features of unitary form of government or the unitary system will be discussed in the next class. Thank you.